ಹಲೋ, ನಮಸ್ತೆ ಎಲ್ಲರಿಗೂ. ಈಗ ನಾನು ನನ್ನ ಊರಿನ ತೋಟವನ್ನು ತೋರಿಸುವೆ. ನಾನು ಬೆಂಗಳೂರಿಂದ ಬಂದಿದ್ದೇನೆ ಇಲ್ಲಿ ನಮ್ಮ ಊರಿಗೆ. ಈಗ ನಾನು ನಮ್ಮ ಎಲ್ಲ ಫುಲ್ ತೋಟ, ಇಲ್ಲಿ ಒಂದು ನಮ್ಮ ದನ ಇದೆ ನೋಡಿ, ಹುಲ್ಲೆಲ್ಲ ತಿನ್ನುತ್ತಿದೆ. ಅಲ್ಲಿನ ನಾಲ್ಕು ದನಗಳು, ನಮ್ಮ ದನಗಳು. ಇಲ್ಲಿ ಮುಳ್ಳಿನ ಗಿಡಗಳು ನೋಡಿ, ಇದು ಕ್ಯಾಶು ನಟ್, ಇದು ಮರ ಇದೆ, ಇದರಲ್ಲಿ ಕ್ಯಾಶು ನಟ್ ಬರುತ್ತೆ. ಆದರೆ ಈ ಸತಿ ಬಂದಿಲ್ಲ, ಈ ಸತಿ ಬಂದಿಲ್ಲ ಇದು ಕ್ಯಾಶು ನಟ್ ಇದರಲ್ಲೆಲ್ಲ. ಅಲ್ಲಿನ ಎರಡೆಲ್ಲ ಮರ ಇದ್ದಾವೆ, ಅದು ತೋರಿಸ್ತೀನಿ ಅದಕ್ಕೆ. ಇಲ್ಲಿ ನೋಡಿ ನಮ್ಮ ದನ, ನನ್ನ ಹತ್ರನೇ ಬಂತು. ಈಗ ಅಲ್ಲಿ ಕರಡೆ ಹೋಗೋಣ. ಈಗ ಅಲ್ಲಿ ಕರಡೆ ಎರಡು ತೋಟದಲ್ಲಿ ಅಡಿಕೆ ಫಾರ್ಮಿಂಗ್ ಇದೆ, ಅಡಿಕೆ ಮರಗಳು. ಅದರಲ್ಲಿ ಅಲ್ಲಿ ಎಲೆಗಳೆಲ್ಲ ಇರೋದು, ಅಲ್ಲಿ ಎಲೆಗಳೆಲ್ಲ ಇದೆಯಲ್ವಾ, ಈಗ ತೋರಿಸ್ತೀನಿ ಎರಡು ನಿಮಿಷ. ಇದು ಅಡಿಕೆ ಫಾರ್ಮ್ ಕೆಳಗಡೆ. ಇಲ್ಲಿ ಇನ್ನೊಂದು ನಮ್ಮ ದನ ನೋಡಿ, ಮಳೆಯೆಲ್ಲ ನೆಂದು ಬಿಟ್ಟಿದೆ. ನಿನ್ನೆ ರಾತ್ರಿಯಿಂದ, ನಿನ್ನೆ ಅಂತೀನಿ, ಮೊನ್ನೆ ರಾತ್ರಿಯಿಂದ ಜೋರು ಮಳೆ ಬರ್ತಿದೆ. ಯಾಕಂದರೆ ಇಲ್ಲಿ ಕೇರಳ ಉಡುಪಿ ಆ ಕಡೆ ಎಲ್ಲ ಇದು ಸೈಕ್ಲೋನ್ ಬಂದಿದೆ ಅಂತಲ್ಲ, ಅದಕ್ಕೆ ಎಲ್ಲ ಇದಿದೆ. ಫುಲ್ಲೆಲ್ಲ ನೀರು ನೀರಾಗಿ ಹೋಗಿದೆ ತೋಟ ಎಲ್ಲ ನಮ್ಮದು. ಇದು ಒಂದು ಅಡಿಕೆ ತೋಟ ನಮ್ಮದು, ಎಷ್ಟು ಅಡಿಕೆ ತೋಟ ಅಲ್ಲಿ ಫುಲ್ ಇದೆ. ಆಮೇಲೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಈಗ ಬರೀ ತೋಟವನ್ನು ತೋರಿಸ್ತಾ ಹೋಗ್ತೀನಿ ಈಗ. ಓಕೆನಾ? ಆ ಕಡೆಯಿಂದ ಕರಡೋಣ, ಈ ಕಡೆಯಿಂದ ಕರಡೋ ದಾರಿಲ್ಲ. ಇಲ್ಲಿ ನಮ್ಮ ದನಗಳೆಲ್ಲ ಹುಲ್ಲೆಲ್ಲ ತಿಂತಿದಲ್ಲ, ಈ ಗದ್ದೆಯಲ್ಲಿ ನಾವು ಇದು ರೈಸ್ನ ಬೆಳೆಸ್ತೀವಿ. ರೈಸ್ ಭತ್ತ, ಭತ್ತ ಬೆಳೆಸ್ತೀವಿ ಈ ಕಡೆ, ಇಲ್ಲಿ, ಅಲ್ಲಿ, ಮತ್ತು ಇಲ್ಲೋ, ಆಮೇಲೆ ಅಲ್ಲಿ ಮೇಲೆ ಎರಡು ಕಡೆಯಿಂದ ಬೆಳೆಸ್ತೀವಿ. ಇಲ್ಲಿ ಈ ಗದ್ದೆಲ್ಲು ಹೇಳಿದ್ನಲ್ಲ, ಆಮೇಲೆ ಅಲ್ಲೂ ಸ್ವಲ್ಪ ಅಡಿಕೆ ಮರಗಳಿದ್ದಾವೆ. ಆಮೇಲೆ ಅಲ್ಲಿ ಬಾಳೆಹಣ್ಣಿಂದು ಮರ, ಮರ ಹಣ್ಣು, ಬಾಳೆಹಣ್ಣು. ಈಗ ಇಲ್ಲ ನೋಡಿ, ಇಲ್ಲಿಷ್ಟು ಬಾಳೆಹಣ್ಣಿದ್ದು, ಬಾಳೆಹಣ್ಣಿದ್ದು ಗಿಡಗಳು, ಮರಗಳು ಏನೊಂದು ಅಂತಾರಲ್ಲ ಅದಕ್ಕೆ, ಗಿಡ ಮರ ಎರಡು. ಈಗ ಇಲ್ಲಿಂದ ಇನ್ನೊಂದು ನಮ್ಮ ತೋಟ, ಇಲ್ಲಿ ಹುಲ್ಲುಗಳು ಜಾಸ್ತಿ ಇದೆ, ಇದಕ್ಕೆ ಹುಷಾರಾಗಿ ಹೋಗ್ಬೇಕು, ಇಲ್ಲಿ ಹಾವುಗಳೆಲ್ಲ ಜಾಸ್ತಿ ಇರ್ತವೆ. ಹಾಂ, ಈಗ ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ತೋಟ, ಇಲ್ಲಿ ಎಲೆಗಳಿದಾವಲ್ಲ, ಇದು ಈ ಬೀಳೆ ಎಲೆ ಥರ ಇದೆಯಲ್ಲ ಈ ಗಿಡಗಳು, ಇದು ಪೆಪ್ಪರ್, ಪೆಪ್ಪರ್ದು ಗಿಡಗಳು, ಕಾಳ್ಮೆಣ್ಸು. ಈಗ ಬೆಳೆದಿಲ್ಲ, ಲಾಸ್ಟ್ ಟೈಮು ಡಿಸೆಂಬರಲ್ಲೆಲ್ಲ ಬೆಳೆದಿತ್ತು, ಎಲ್ಲ ತೆಗೆದಿದ್ರು. ಆಗ ನಾವು ಬಂದಿದ್ದೆ ನಾನು. ಒಳ್ಳೆ ಇದಿದೆ ನೋಡಿ ಫುಲ್, ಆ ಕಡೆಯಿಂದ ಎಲ್ಲ ಪೆಪ್ಪರ್ಸ್, ಪೆಪ್ಪರ್ದು ಗಿಡಗಳು ನೋಡಿ, ನೀರುಗಳು, ಮಳೆ ಬಂದು ಎಲ್ಲ ನೀರು ನೀರಾಗೋಗಿದೆ. ಈಗ ಹೋಗೋಕ್ಕೂ ಭಯ ಆಗುತ್ತೆ, ಇಲ್ಲಿ ಫುಲ್ ಹಾವುಗಳೆಲ್ಲ ಇರುತ್ತದೆ ನೋಡಿ. ಅಯ್ಯೋ, ಮಳೆ ಬಂತ? ಇಲ್ಲ, ಮಳೆ ಬಂದಿಲ್ಲ, ಗಾಳಿ, ಜೋರು ಗಾಳಿ ನೋಡಿ ಗಾಯ್ಸ್. ಇದಿನ್ನ ಸಣ್ಣದು ಅಡಿಕೆ ಗಿಡ, ಈಗ ಮರ ಆಗಮೇಲೆ ದೊಡ್ಡದಾಗಿ ಹಿಂಗಾಗುತ್ತೆ ಮರ. ಓಕೆ ಗೈಸ್, ಇಲ್ಲಿಂದ ಮೇಲೆ ಹೋಗೋಣ. ಇಲ್ಲಿ ಹೋಗಕ್ಕೆ ಭಯ ಆಗುತ್ತೆ ಸ್ವಲ್ಪ, ನನಗೆ ಒಬ್ಬನೇ ಇದ್ದೀನಿ ಈಗ, ಆಗಲ್ಲ ಇರ್ತದೆ. ಇಲ್ಲಿ ಬಾಳೆಹಣ್ಣಿದು ಬಾಳೆ ಎಲೆ, ಬಾಳೆ ಮರ, ಬಾಳೆಹಣ್ಣಿದ್ದು ಮನೆಗೆ ಈಗ ಮೇಲೆ ಹೋಗೋಣ. ಅಲ್ಲಿ ಇನ್ನೊಂದು ಹೇಳಿದ್ನಲ್ಲ, ಆಗ ಇಲ್ಲಿ ನೋಡಿ ಒಂದು ಮರ ಬಿದ್ದಿದ್ದು, ಅವತ್ತು
ಅವತ್ತೊಂದ್ಸತಿ ಜೋರ್ ಗಾಳಿ ಇಲ್ಲ ಬಂದಿತ್ತು, ಆಗ ಈ ಮರ ಬಿದ್ದಿದೆ. ನೆನ್ನೆ ಒಂದು ಮರ ಬಿದ್ದಿತ್ತು, ಅದು ತೋರಿಸ್ತೀನಿ. ನೆನ್ನೆ ಒಂದು ಜೋರ್ ಗಾಳಿಯಲ್ಲಿ ಬಂದು ಮರ ಎಲ್ಲ ಬಿದ್ದಿತ್ತು. ಮರ ಒಂದು ಬಿದ್ದಿದೆ. ಅದಿದು ಯಾವುದದು? ಹಾ, ತೆಂಗಿನಕಾಯಿ ನೋಡಿ, ಇಲ್ಲಿ ತೆಂಗಿನಕಾಯಿ ಇದೆ. ಇದು ಸಣ್ಣದಿದೆ ಇನ್ನು. ಅದಕ್ಕೇನೋ 90 ವರ್ಷ ಮೇಲಾಗಿತ್ತಂತೆ, ಅದು ಬಿದ್ದೋಯ್ತಂತ ಹೇಳಿದ್ನಲ್ಲ. ಮರಕ್ಕೆ 90 ವರ್ಷ ಮೇಲಾಗಿತ್ತಂತೆ. ಅದಕ್ಕೆಲ್ಲ ಹೊರಗಡೆಲ್ಲ ಚಟ್ಟ ಏನೂ ಇರಲಿಲ್ಲ, ಅದಕ್ಕೆಲ್ಲ ಬಿದ್ದೋಗ್ಬಿಟ್ಟಿದೆ. ಅದು ತೋರಿಸ್ತೀನಿ ತೋರಿ ಗೈಸ್. ಹಾಂ, ಬಾ ಇಲ್ಲಿ ನೋಡಿ ಗೈಸ್, ಇಲ್ಲಿ ಬಿದ್ದಿದ್ದು ಅದರದ್ದು ಎಲೆಗಳೆಲ್ಲ ಕೆಳಗಡೆ. ಹಾಂ ನೋಡಿ, ಆಗ ಆ ಕಡೆ ಹೋಗ ಕೆಳಗಡೆ. ಅದೇ ನಾನು ಹೇಳಿದಲ್ಲ, ಪೆಪ್ಪರ್ ಎಲೆಗಳಿದಾವೆ ಅಂತ. ಅದೇ ಇಲ್ಲಿ ನಮ್ಮ ಪಕ್ಕದ ಮನೆಯವ್ರದ್ದು ದನ. ಅಲ್ಲೊಂದು ಮನೆ ಇದೆ, ಇಲ್ಲೊಂದು ಮನೆ ಇದೆ, ಎರಡೆರಡು ಮನೆ ಇದೆ. ಇಲ್ಲಿ ಪಂಪ್ ನೀರು ಚಾಲ್ ಮಾಡೋಕ್ಕೆ ಒಬ್ಬ. ಅಲ್ಲಿ ನೋಡಿ, ಮರ ಬಿದ್ದಿದೆ. ಅಲ್ಲಿಂದ ಅಲ್ಲೊಂದಿದೆ ನೋಡಿ, ಅದು ಇದೊಂದಿದೆ ಅಲ್ವಾ, ಇದು 50 ವರ್ಷ ಮೇಲಾಗಿದೆ ಈ ಮರಕ್ಕೆ. ನೋಡಿ ಇಲ್ಲಿ ಇದೊಂದು ಬಿದ್ದಿದೆ ಮರ. ಓಕೆ ಗಾಯ್ಸ್, ಈಗ ಇಲ್ಲ ಮೇಲೆ ಹೋಗೋಣ ತೋಟಕ್ಕೆ. ನೋಡಿ ಅವ್ರದ್ದು ದನ ನೇಸಿಗೆ ಮೇಲೆ ಹೋಗೋಣ. ಅಯ್ಯೋ, ಸಗಣಿ ತುಳಿದು ಬಿಟ್ಟೆ ನಾನು. ಈಗ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಮತ್ತೆ ಅಡಿಕೆ ಮರ ಎರಡೂ ಇದಾವೆ ಇಲ್ಲಿ ನೋಡಿ. ಇದು ಯಾವ ಮರ ಅಂತೆಲ್ಲ ನಂಗೆ ಗೊತ್ತಿಲ್ಲ, ಆಮೇಲೆ ನೋಡ್ತೀನಿ ಹೇಳುವ. ಈಗ ಆ ಕಡೆ ಹೋಗೋಣ, ಈಗ ಕರಡಿಂದ ಹೋಗೋಣ ತಡ್ರಿ ಗೈಸ್. ಸಿಗ ನಮ್ಮ ದನ ಹತ್ರ ಒಂದ್ಸತಿ ಹೋಗಿ ಬರೋಣ, ಒಂದು ನಿಮಿಷ ಅಲ್ಲಿ ಹೋಗಿ ಬರೋಣ. ಇಲ್ಲಿ ನೋಡಿ, ಒಂದು ಬಾಳೆಹಣ್ಣಿನ ಮರ ಎಲ್ಲ ಬಿದ್ದೋಗಿದೆ. ಇಲ್ಲೊಂದು ಇಲ್ಲೊಂದು, ನೆನ್ನೆ ಬಿದ್ದೋಗಿತ್ತು ಅನ್ಸುತ್ತೆ ಗಾಳಿಗೆ. ಇವ್ರ ಗಾಳಿ ಬಂದೆಲ್ಲ ಬಿದ್ದು ಬಿಡಿಸಿ, ಏನು ಮಾಡೋದು, ಈ ಸೈಕ್ಲೋನಿಂದ ಏನೇನೋ ಆಗುತ್ತೆ. ಇಳು ಜೋರು ಗಾಳಿ ಬರ್ತಿದೆ. ಈಗ ಒಂದು ನಿಮಿಷ ನಮ್ಮ ದನ ಹತ್ರ ಹೋಗಿ, ಆಮೇಲೆ ಕರಿಬೇವು ಸೊಪ್ಪಿದ ಗಿಡ ಮರ, ಕರಿಬೇವು ಸೊಪ್ಪು ಮರ, ಸಣ್ಣ ಮರ ದೊಡ್ಡದಲ್ಲ, ಕರಿಬೇವು ಸೊಪ್ಪು ಒಂದು ಮರ. ಅದಾದಮೇಲೆ ತುಳಸಿ ಎಲ್ಲ ಅಲ್ಲೆಲ್ಲ ಇದೆ, ಎಲ್ಲ ಸ್ಟೋನ್ ಬೆಳೆಯಿದೆ ತುಳಸಿದು. ಆಮೇಲೆ ತೊಂಡೆಕಾಯ್ದು, ಆಮೇಲೆ ಕಾರತಿದು, ಕಾರತಿ ಬಿಟರ್ ಗಾರ್ಡು, ಅದರದ್ದೆಲ್ಲ ಇದೆಲ್ಲ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಕ್ಯಾಶನ್ ಅಜ್ಜ ಮರ ಇದೆ, ಕ್ಯಾಶನ್ ಅಜ್ಜ. ಅದರಲ್ಲಿ ನಮ್ಮೂರಲ್ಲೆಲ್ಲ ಅದನ್ನ ಗೇರ್ ಬೀಜ ಅಂತಾರೆ, ಅದು ಕ್ಲೀನ್ ಎಲ್ಲ ಮಾಡಿರಲ್ಲಲ್ವಾ, ಅದಕ್ಕೆ ಮೊದಲು ತೆಗೆಯೋ ಮುಂಚೆ ಅದನ್ನ ಗೇರ್ ಬೀಜ ಅಂತ ಹೇಳ್ತಾರೆ. ನಮ್ಮ ಇನ್ನೊಂದು ದನ ನೋಡಿ, ಹೋಯ್ ನೋಡಿ, ಎದುರ್ಕೊಂಡು ಆ ಕಡೆ ಹೋಗ್ತಿದೆ. ಎಲ್ಲ ಹೋಗ್ತಿದೆ, ಹಾ ಹಾ ನೋಡಿ, ಎದುರ್ಕೊಂಡು ಆ ಕಡೆ ಕಾಡ್ತಾ ಇದೆ. ಹಾ, ಇಲ್ಲಿ ಇನ್ನೊಂದು ಕ್ಯಾಶ್ ನೋಟ್ ಮರ, ಅದು ಒಂದು ಎದುರ್ಕೊಳುತ್ತೆ, ಅದೊಂದು ಇದೆಲ್ಲ ಇದು ಎದುರ್ಕೊಳುತ್ತೆ, ಬೇರೆದೆಲ್ಲ ಎದುರ್ಕೊಳ್ಳೋದು. ನೋಡಿ ಇದು ಇನ್ನೊಂದು ಕ್ಯಾಶ್ಯೂ ನಟ್ ಮರ ಅಂದಿದ್ನಲ್ಲ, ಇದು ಇಲ್ಲಿ ನಮ್ದು ಇನ್ನೊಂದು ದನ. ಇದು ಎಂಥದಿಲ್ಲ ಪಾಪ, ಇದು ನೋಡಿ ಹೆಂಗಿದೆ ನೋಡಿ, ಕೊಂಬೋದು ಆಯ್ತು ನೋಡಿ, ಹೆಂಗಿದೆ ನೋಡಿ. ಈಗ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು, ಡಿಸ್ಟರ್ಬ್ ಮಾಡಿದ್ರೆ ಸಿಟ್ಟು ಬಂದ್ಬಿಡುತ್ತೆ, ಯಾಕಂದರೆ ಅದು ಹುಲ್ಲೆಲ್ಲ ತಿಂತಿದೆಯಲ್ಲ ಅದಕ್ಕೆ. ಈಗ ಜಿಗುಜ್ಜ ಅಂತ ತೋರಿಸ್ತೀನಿ ಒಂದು, ಅದು ಇದು ಜ್ಯಾಕ್ ಫ್ರೂಟ್ ಥರನೇ ಇರುತ್ತೆ, ಅದು ಸ್ವಲ್ಪ ಸ್ಮಾಲ್ ಜ್ಯಾಕ್ ಫ್ರೂಟ್, ಅದನ್ನು ನಮ್ಮ ಕಡೆ ಜಿಗುಜ್ಜ ಅಂತ ಹೇಳ್ತಾರೆ. ಈಗ ಅಲ್ಲಿ ಹೋಗ್ತೀನಿ ಒಂದು ನಿಮಿಷ. ಇದು ಸಣ್ಣದು, ಇನ್ನೂ ಒಂದು ಸಣ್ಣದಿದೆ ತುಂಬ ಅಲ್ಲಿ, ಅದರದ್ದು ಮನೆಯಲ್ಲಿದೆ ಹಟ್ಟಿಯಲ್ಲಿ ನೋಡಿ, ಎಷ್ಟು ಪಾಪ ಇದೆ ಇದು ನೋಡ್ತಾ ಇದೆ. ಮನೆ ಆಯ್ಸೋಣ, ಮೇಲೆ ಮೇಲೆ ಹೋಗೋಣ. ನಮ್ದು ಇನ್ನೊಂದು ಎಲ್ಲೋಯ್ತಾ, ಇಲ್ಲ ಬೇರೆ ಎಲ್ಲೋಯ್ತು,
ನಿಮಿಷ ನೋಡೋಣ ಗೈಸ್, ಓ ನಮ್ಮ ಇನ್ನೊಂದು ದನ ಎಲ್ಲ ಹೋಗಿದೆ. ಆಮೇಲೆ ಅಜ್ಜಂಗೆ ಹೇಳ್ತೀನಿ, ಬಿಟ್ಟಾಕಿದ್ದಾರೆ ಇವತ್ತು, ಮಳೆಯೆಲ್ಲ ಬರ್ತಿತ್ತಲ್ವ ಅದಕ್ಕೆ ಬಿಟ್ಟಾಕ್ಬಿಟ್ಟಿದ್ರು, ಎಲ್ಲೋ ಓಡೋಗಿದೆ. ಹೇಳ್ಬೇಕು ಅಜ್ಜಂಗೆ ಹೋಗಿ. ಅದೇ ಗೈಸ್ ಒಂದು ನಿಮಿಷ ಇದನ್ನು ಪಾಸ್ ಮಾಡಿಬಿಡ್ತೀನಿ ವೀಡಿಯೋನ, ಸ್ವಲ್ಪ ವೆಯ್ಟ್ ಮಾಡಿ. ಓಕೆ ಗೈಸ್, ಸ್ವಲ್ಪ ಲೇಟ್ ಆಯಿತು, ದನ ಎಲ್ಲ ಹೋಗಿತ್ತು ನಮ್ಮದು, ಅಜ್ಜ ಬಿಟ್ಟಾಕಿದ್ರೆ ಅದನ್ನು ಇವತ್ತು ಮಳೆ ಅಂತ. ಹಾಂ ಇಲ್ಲಿ ನೋಡಿ ಜಿಗುಜ್ಜೆ, ಸ್ಮಾಲ್ ಜ್ಯಾಕ್ ಫ್ರೂಟ್, ಹಲಸಿನ ಹಣ್ಣು, ಸಣ್ಣ ಹಲಸಿನ ಹಣ್ಣು, ಅದಕ್ಕೆ ಇಂಗ್ಲೀಷಲ್ಲಿ ಸ್ಮಾಲ್ ಜ್ಯಾಕ್ ಫ್ರೂಟ್ ಅಂತ ಸರ್ ಅನ್ಸುತ್ತೆ. ನೋಡಿ ಸಣ್ಣದಿದೆ, ಸಣ್ಣ ಜ್ಯಾಕ್ ಫ್ರೂಟ್. ಇದನ್ನು ಪದಾರ್ಥ ಮಾಡ್ತಾರೆ, ಮತ್ತು ಅದನ್ನು ಇದು ಪಕೋಡ ಥರನೂ ಮಾಡ್ತಾರೆ. ಇದನ್ನು ಪಲ್ಯ ಮತ್ತು ಪಕೋಡ ಸಾರೆಲ್ಲ ಮಾಡ್ತಾರೆ. ಇದನ್ನು ನೋಡಿ ಎಷ್ಟೊಂದಿದೆ, ಎಷ್ಟೊಂದಿದೆ. ಈಗ ಇಲ್ಲಿ ವೀಳ್ಯದೆಲೆ ನೋಡಿ, ಇಲ್ಲಿ ವೀಳ್ಯದೆಲೆ, ಇಲ್ಲಿ ವೀಳ್ಯದೆಲೆ ಫಾರ್ಮ್. ಇಲ್ಲೆಲ್ಲ ನಮ್ಮ ಮಾಮಿ ಬಂದ್ಬಿಟ್ಟೆಲ್ಲ ತೆಗಿತಾರೆ ಇಲ್ಲಿ ಎಲ್ಲ ನೋಡಿ. ಎಲ್ಲ ಹುಲ್ಲೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ ನೋಡಿ, ವೀಳ್ಯದಲ್ಲಿ ಬಿಟ್ ಲೀವ್ಸ್ ನೋಡಿ, ಇಲ್ಲಿ ಸ್ವಲ್ಪ ಬೆಳೆದ್ಬಿಟ್ಟಿದೆ ಸಣ್ಣ ಸಣ್ಣ. ಈಗ ಕರ್ಬೇವು ಸೊಪ್ಪು ತೋರಿಸ್ತೀನಿ, ಇದು ಕರ್ಬೇವು ಸೊಪ್ಪು, ಇದು ಕರ್ಬೇವು ಸೊಪ್ಪ ಗೊತ್ತಿಲ್ಲ, ಇದು ಕರ್ಬೇವು ಸೊಪ್ಪು ಅಲ್ಲ ಅನಿಸುತ್ತೆ, ನಾನು ಅಜ್ಜ ಹತ್ರ ಕೇಳ್ತೀನಿ ಅನಿಸುತ್ತೆ, ಆಮೇಲೆ ಹೇಳ್ತೀನಿ ನಿಮಗೆ. ಓಕೆನಾ, ಇದೆಲ್ಲ ಕರ್ಬೇವು ಸೊಪ್ಪು ಅಲ್ವಾ ಗೊತ್ತಾಗ್ತಿಲ್ಲ ನಿಮಗೆ, ಆಮೇಲೆ ಹೇಳ್ತೀನಿ. ಹಾಂ ಇದು ಕರ್ಬೇವು ಸೊಪ್ಪು ಇದು, ಹಾಂ ಇದು ಕರ್ಬೇವು ಸೊಪ್ಪು ಮಾಡ, ಹಂಗೆ ಮರ್ತೋಗಿತ್ತಲ್ಲ, ತುಂಬ ವರ್ಷನೇ ಆಗಿತ್ತು ಈ ಕೊರೋನಾಯಿಂದ ಬೆಂಗಳೂರೆಲ್ಲ ಇದ್ವಿ, ಅದಕ್ಕೆ ನೆಕ್ಸ್ಟ್ ಲಾಕ್ಡೌನ್ ಬಂತಲ್ಲ ಅದಕ್ಕೆ ಎಲ್ಲ ಇಲ್ಲಿ ಬಂದುಬಿಟ್ಟಿದ್ವಿ. ಇದು ಕರ್ಬೇವು ಸೊಪ್ಪು, ಆಮೇಲೆ ಇಲ್ಲಿ ಎರಡು ತೆಂಗಿನಕಾಯಿ ಮರ ಇದೆ, ಎರಡು ಮೂರು ನಾಲ್ಕು ತೆಂಗಿನಕಾಯಿ ಮರ ಇದೆ, ಆಮೇಲೆ ಅಲ್ಲೊಂದು ಗೇರ್ ಇದು ಕ್ಯಾಶ್ಯೂ ನಟ್ ಮರ ಇದೆ ಅಲ್ಲಿ, ಆಮೇಲೆ ಅಲ್ಲೊಂದಿದೆ ಆ ಕಡೆ ಒಂದು, ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸ್ತೀನಿ. ಈಗ ಇವತ್ತಿಗೆ ಇಷ್ಟು ಸಾಕು, ಇನ್ನು ನಾಳೆ ಎಲ್ಲ ಮಾಡ್ತೀನಿ. ಓಕೆನಾ, ಥ್ಯಾಂಕ್ ಯು ಗೈಸ್, ಬಾಯ್.